ನಮಸ್ಕಾರ. ನಾವು ಸದಾ ಚಾಣಕ್ಯರ ಕಠಿಣ ರಾಜತಂತ್ರಗಳ ಬಗ್ಗೆ ಮಾತನಾಡುತ್ತೇವೆ. ಆದರೆ ಚಾಣಕ್ಯರ ಕಠಿಣ ಹೃದಯವನ್ನು ಕರಗಿಸಿದ ಒಂದು ಅದ್ಭುತ ಶಕ್ತಿ ಯಾವುದು ಗೊತ್ತಾ? ಆಚಾರ್ಯ ಚಾಣಕ್ಯರು ಹೇಳುತ್ತಾರೆ, ಈ ಬ್ರಹ್ಮಾಂಡದಲ್ಲಿ ದೇವರಿಗಿಂತಲೂ ಪವಿತ್ರವಾದದ್ದು ಏನಾದರೂ ಇದ್ರೆ ಅದು ತಾಯಿಯ ಪ್ರೀತಿ. ಈ ಸ್ವಾರ್ಥಿ ಜಗತ್ತಿನಲ್ಲಿ ನಿಸ್ವಾರ್ಥತೆ ಎಲ್ಲಿ ಅಡಗಿದೆ? ಎಲ್ಲವನ್ನೂ ಲೆಕ್ಕಾಚಾರದಿಂದ ನೋಡುವ ಚಾಣಕ್ಯರು ಅಮ್ಮನ ಬಗ್ಗೆ ಹೇಳಿದ ಆ ಆಶ್ಚರ್ಯಕರ ಸತ್ಯಗಳೇನು? ಇಂದು ನಾವು ನಿಮ್ಮ ಮನಸ್ಸನ್ನು ಅರಳಿಸುವ ಚಾಣಕ್ಯನ ಅತ್ಯಂತ ಸುಂದರ ರಹಸ್ಯಗಳನ್ನು ತಿಳಿಯೋಣ. 1. ಭೂಮಿಗಿಂತ ಭಾರವಾದ ಪ್ರೀತಿ. ಚಾಣಕ್ಯರ ಪ್ರಸಿದ್ಧ ಶ್ಲೋಕವೊಂದಿದೆ, ಮಾತಾ ಗುರುತರ ಭೂಮೆ. ಅಂದರೆ ತಾಯಿ ಈ ಭೂಮಿಗಿಂತಲೂ ಭಾರವಾದವಳು ಮತ್ತು ಶ್ರೇಷ್ಠವಾದವಳು. ಚಾಣಕ್ಯನ ಪ್ರಕಾರ ನೀವು ಎಷ್ಟೇ ಜ್ಞಾನ ಗಳಿಸಿದರೂ, ಎಷ್ಟೇ ದೇಶಗಳನ್ನು ಗೆದ್ದರೂ, ನಿಮ್ಮ ತಾಯಿಯ ಪಾದಗಳ ಅಡಿಯಲ್ಲಿ ಸಿಗುವ ಶಾಂತಿ ಇಡೀ ಬ್ರಹ್ಮಾಂಡದಲ್ಲಿ ಸಿಗುವುದಿಲ್ಲ. ನಾವು ಜಗತ್ತಿನ ಕಟು ಸತ್ಯಗಳ ಬಗ್ಗೆ ಮಾತನಾಡುತ್ತೇವೆ, ಆದರೆ ಆ ಎಲ್ಲಾ ಕಹಿಯನ್ನು ಮರೆಸುವ ಶಕ್ತಿ ಕೇವಲ ತಾಯಿಯ ಒಂದು ಮುತ್ತಿನಲ್ಲಿದೆ. ಇದು ಪ್ರಕೃತಿಯ ಅತಿದೊಡ್ಡ ಸುಂದರ ರಹಸ್ಯ. 2. ಕಷ್ಟಗಳನ್ನು ನುಂಗುವ ನಗು. ಚಾಣಕ್ಯರು ಹೇಳುತ್ತಾರೆ, ತಾಯಿ ಎಂದರೆ ಕೇವಲ ಜನ್ಮ ನೀಡುವವಳಲ್ಲ, ಅವಳು ಮಗುವಿನ ಮೊದಲ ಗುರು ಮತ್ತು ರಕ್ಷಾಕವಚ. ಚಾಣಕ್ಯನಂತಹ ಕಟು ವಿಮರ್ಶಕನೂ ಒಪ್ಪಿಕೊಳ್ಳುವ ಸತ್ಯವೇನೆಂದರೆ, ತಾಯಿ ತನ್ನ ಮಗುವಿನ ಕಷ್ಟಗಳನ್ನು ತಾನೇ ನುಂಗಿಕೊಳ್ಳುತ್ತಾಳೆ. ಮಗು ತಪ್ಪು ಮಾಡಿದಾಗ ಇಡೀ ಜಗತ್ತೇ ಬೆರಳು ತೋರಿಸಬಹುದು, ಆದರೆ ತಾಯಿ ಮಾತ್ರ ತನ್ನ ಆಶ್ರಯ ನೀಡುತ್ತಾಳೆ. ಯಾರಿಗೆ ತಾಯಿಯ ಆಶೀರ್ವಾದವಿದೆಯೋ ಅವರಿಗೆ ದೇವಲೋಕದ ಸುಖ ಭೂಮಿಯಲ್ಲೇ ದಕ್ಕುತ್ತದೆ. ನೀವು ಬಡವನಾಗಿರಲಿ ಅಥವಾ ಶ್ರೀಮಂತನಾಗಿರಲಿ, ತಾಯಿಯ ಮಡಿಲಲ್ಲಿ ನೀವೆಲ್ಲರೂ ಸಮಾನರು. 3. ತಾಯಿಯೇ ಅಸಲಿ ಪರಮಾತ್ಮ. ಚಾಣಕ್ಯನ ಪ್ರಕಾರ ದೇವರನ್ನು ನೋಡದವರು ತಾಯಿಯನ್ನು ನೋಡಿದರೆ ಸಾಕು. ನಾಸ್ತಿ ಮಾತೃಸಮೋ ಗುರು. ತಾಯಿಗಿಂತ ಮಿಗಿಲಾದ ಗುರು ಅಥವಾ ದೈವ ಇನ್ನೊಂದಿಲ್ಲ. ಚಾಣಕ್ಯರು ನಮಗೆ ಕಲಿಸಿದ ಅತ್ಯಂತ ಸುಂದರ ಪಾಠವೇನೆಂದರೆ, ನೀವು ಜಗತ್ತಿನ ಎಲ್ಲಾ ಯುದ್ಧಗಳನ್ನು ಗೆಲ್ಲಬಹುದು, ಆದರೆ ತಾಯಿಯ ಮನಸ್ಸನ್ನು ನೋಯಿಸಿದರೆ ನಿಮ್ಮ ಎಲ್ಲಾ ಯಶಸ್ಸುಗಳು ಶೂನ್ಯಕ್ಕೆ ಸಮಾನ. ಯಾರು ಮನೆಯಲ್ಲಿರುವ ಹೆತ್ತವರನ್ನು ದೇವರು ಎಂದು ಪೂಜಿಸುತ್ತಾರೋ ಅವರಿಗೆ ದೇವಸ್ಥಾನಗಳ ಅಲೆಯುವ ಅವಶ್ಯಕತೆಯೇ ಇಲ್ಲ. ಇದು ಆಶ್ಚರ್ಯವಾದರೂ ಪರಮಸತ್ಯ. ಈ ಸ್ವಾರ್ಥಿ ಜಗತ್ತಿನಲ್ಲಿ ನಮಗೆ ಸಿಗುವ ಏಕೈಕ ನಿಸ್ವಾರ್ಥ ಪ್ರೀತಿ ಎಂದರೆ ಅದು ಅಮ್ಮನದು ಮಾತ್ರ. ಈ ಸುಂದರ ಸತ್ಯವನ್ನು ಎಂದಿಗೂ ಮರೆಯಬೇಡಿ. ನಿಮ್ಮ ಜೀವನದಲ್ಲಿ ನಿಮ್ಮ ತಾಯಿ ಮಾಡಿದ ಅತಿದೊಡ್ಡ ತ್ಯಾಗ ಯಾವುದು? ಕಾಮೆಂಟ್ನಲ್ಲಿ ನಿಮ್ಮ ಅಮ್ಮನ ಬಗ್ಗೆ ಒಂದು ಸಾಲು ಬರೆಯಿರಿ. ತಂದೆ ತಾಯಿಯನ್ನು ನಿರ್ಲಕ್ಷಿಸುತ್ತಿರುವ ಈ ಜಗತ್ತಿಗೆ ಪ್ರೀತಿಯ ಬೆಲೆ ತಿಳಿಯಲು ಈ ವಿಡಿಯೋ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಪ್ರೀತಿ ಶಾಶ್ವತ.